Welcome to BaBo's News. Yes, so today headlines is TCS mass layoff, 11 lakh for a school fee and A woman farts causing an explosion. yes. And a massive object found in space and much more. Stay tuned. TCS lays off 12,000 employees. Companies are downsizing so fast that gym trainers are asking for tips. Let's talk to someone from TCS. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸರ್ ಏನು ಹೇಳೋದು ಸರ್ ಅವ್ರ ಕೆಲಸದಿಂದ ತೆಗ್ದಾಕೋರ್ಗು ನಂಗೆ ಗೊತ್ತೇ ಇಲ್ಲ ಸರ್ ಅದು ಎಂಪ್ಲಾಯಿ ಆಗಿದೆ ಅಂತ ಬೆಂಚಲ್ಲಿ ಎಷ್ಟು ದಿನ ಇದೆ ಅಂದ್ರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದೀನಿ ಅಂತಾನೆ ಗೊತ್ತಿರಲಿಲ್ಲ ಸರ್ ಕೇರ ಮಾಡೋಕ್ಕೆಲ್ಲ ಸಂಬಳ ಕೊಟ್ಟವ್ರು ಸರ್ ಅವರು ದಿನ ಹೋಗಿ ಕೇರ ಮಾಡ್ತಾ ಇದೆ ಸರ್ ಅದಲ್ಲಿ ಎಂಥ ಪರಿಸ್ಥಿತಿ ಬಂತು ಸರ್. Next up, a well-known social media health influencer smears urine in her eyes for better vision. Seriously, I mean she could have just brought yellow spectacles. People are so wild nowadays that we should thank God that it was only urine. Next coming up, parents spend 11 lakh for a child education. 11 lakh. I mean my whole education was completed in 3 lakh, man. Engineering, huh? Yes, okay. Are they teaching how to unlock 7 sense or just a regular ABCD? 11 lakhs to become 11 from Stranger Things. That's funny, but the parents are expecting him to compete with AI and win. Let's talk to the parents and see what they have to say. Let's talk. ಐ ಆಮ್ ಎಕ್ಸ್ಪೆಕ್ಟಿಂಗ್ ಮೈ ಸನ್ ಟು ಕಾಂಪೀಟ್ ವಿತ್ ಎ ಆ್ಯಂಡ್ ವಿನ್ ಸರ್ 3 ಎಕರೆ ಎಡ ಇಟ್ಟಿದ್ದು ಸರ್ 10 ಲಕ್ಷ ರೂಪಾಯಿಗೆ ಇನ್ನೊಂದು ಲಕ್ಷ ಹೇಳಲ್ಲ ಸರ್ ಇನ್ನೊಂದು ಲಕ್ಷ ಸರ್ ಅದು ನನ್ನ ಮಗನು ಅಡ ಇಟ್ಬಿಟ್ಟಿದ್ದೀನಿ ಸರ್ ಕರ್ನಾಟಕ ಜನತೆಗೆ ನನ್ನೊಂದು ಪ್ರಶ್ನೆ ಚಿನ್ನ ಖರೀದಿ ಮಾಡಬೇಕಾದ್ರೆ 5,000 ಇರೋ ವಸ್ತುಗೆ 7,000 ಯಾಕೆ ಕೊಡಬೇಕು ನನ್ನ ಪ್ರಕಾರ ಏನಪ್ಪ ಅಂದರೆ ಇನ್ನೂ ಜಾಸ್ತಿ ಕೊಡಬೇಕು ವೆಲ್ಕಮ್ ಟು ಸಂಕ್ರಮ ಗೋಲ್ಡ್ ಪ್ಯಾಲೇಸ್ ನಮ್ಮಲ್ಲಿ ಝೀರೋ ಮೇಕಿಂಗ್ ಚಾರ್ಜಸ್ ಬೇಡದೇ ಇರೋ ವಸ್ತುಗಳಿಗೆ ಮಾತ್ರ ವೆಲ್ಕಮ್ ಟು ಸಂಕ್ರಮ ಗೋಲ್ಡ್ ಪ್ಯಾಲೇಸ್ ಹಳೆ ಚಿನ್ನ ತನ್ನಿ ಹೊಸ ಚಿನ್ನ ತಗೊಂಡೋಗಿ 100 ಗ್ರಾಮ್ ಹಳೆ ಚಿನ್ನಕ್ಕೆ 63 ಗ್ರಾಮ್ ಹೊಸ ಚಿನ್ನ ಯಾರಿಗುಂಟು ಯಾರಿಗಿಲ್ಲ ಇಲ್ಲಿ ನಮ್ಮ ಚಿನ್ನ ನಿಮ್ಮ ಭವಿಷ್ಯಕ್ಕಿಂತಲೂ ಜಾಸ್ತಿ ಉಜ್ವಲಿಸುತ್ತದೆ ಸಂಕ್ರಮ ಗೋಲ್ಡ್ ಪ್ಯಾಲೇಸ್ ಪ್ಲೀಸ್ ವಿಸಿಟ್ ಯುವರ್ ನಿಯರೆಸ್ಟ್ ಸ್ಟೋರ್. A video of Sigmund Freud is going viral recently as he made a controversial remark. He said, "Tell a woman she is beautiful 1,000 times, she will never remember. Tell her she is fat, she will never forget." That is because elephant never forgets. And now folks, for the news doctors did not expect. A woman farts during surgery causing an explosion. Yes, folks, no explosion, no guns, no terror, just DC gas. Doctors say they had expected complications but not combustion. Experts suggest no dal, rajma or beans before surgery. Yes, a netizen comments that new idea for the suicide bombers. Now we have Babu at the scene and let's talk to the victims. ಏನಾಯ್ತು ಸರ್? ಏನಿರೋಯ್ತು ಸರ್ ಅಲ್ಲಿ ನೋಡೋದು ಸಡನ್ ಆಗಿ ಸೌಂಡ್ ಕೇಳಿಸ್ತು ಸರ್ ಏನಂತ ತಿರುಗಿ ನೋಡೋ ಅಷ್ಟಲ್ಲಿ ಒಬ್ಬೊಬ್ಬರಾಗೆ ಮೂರ್ಛೆ ಹೋಯ್ತವ್ರು ಸರ್ ಹೌದಾ? ಸಡನ್ ಆಗಿ ಹಿಂಗೆ ನೋಡಿದೆ ಸಿಲಿಂಡರ್ ಅನ್ಕೊಂಡೆ ಸರ್ ನಾನು ಮತ್ತೆ ಹೂಸು ಸರ್ ಅದು ಬ್ಯಾನ್ ಆಗ್ಬೇಕು ಸರ್ ರಾಜ್ಮಾ ದಾಲು ಕಾಳು ಅದೇನೇನಿದೆ ಎಲ್ಲ ಆಸ್ಪತ್ರೆ ಕ್ಯಾಂಟೀನಲ್ಲಿ ಬ್ಯಾನ್ ಆಗ್ಬೇಕು ಏನು ಸರ್ ಹೇಳೋಣ ಅಪೆಂಡಿಕ್ಸ್ ಸರ್ ಅಮ್ಮಂಗೆ ಆಪರೇಷನ್ ಮಾಡ್ತಾ ಇದೀವಿ ಸರ್ ಲೇಸರಲ್ಲಿ ಇದ್ದಾಗ ಯಾರಾದರೂ ಹೂಸ್ತಾರೆ ಸರ್ ಒಂದೇ ಹೂಸ್ ಸರ್ ಫುಲ್ಲು ಬೆಂಕಿ ದೈವಶಕ್ತಿ ಆರಾಧಕರು ಹಾಗೂ ಮೋಡಿ ಮಾಂತ್ರಿಕರಾದ ಕೆಂಪಯ್ಯ ಸ್ವಾಮೀಜಿಯವರ ಶ್ರೀ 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 ಭಗವತಿ ಜ್ಯೋತಿಷ್ಯ ಕೇಂದ್ರ ಸಮಸ್ಯೆ ನಿಮ್ಮದು ಭಾರ ನಮ್ಮದು ಸತಿಪತಿ ಕಲಹ ಉದ್ಯೋಗ HR ಕಿರುಕುಳ ಆಫೀಸ್ ಪ್ರೀತಿ ಅತ್ತೆ ಸೊಸೆ ಕಿರಿಕಿರಿ ಲೈಂಗಿಕ ಸಮಸ್ಯೆ ಹಾಗೂ ಇನ್ನು ನಾನಾ ರೀತಿ ಸಮಸ್ಯೆಗೆ ಕಾಂಟ್ಯಾಕ್ಟ್ ಮಾಡಿ ಶ್ರೀ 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 ಭಗವತಿ ಜ್ಯೋತಿಷ್ಯ ಕೇಂದ್ರ ಬೇರೆಯವರಿಗೆ ಕೆಟ್ಟದ್ದು ಮಾಡಬೇಕಂದಲ್ಲಿ ಮೋಡಿ ಮಾಟ ಮಂತ್ರ ವಾಮಾಚಾರ ಈ ರೀತಿಯಾಗಿ ಮಾಡಿಸಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ತಿಕಾವುರಿ ನಿಮ್ಮದು ಭಾರ ನಮ್ಮದು ಶ್ರೀ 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 ಭಗವತಿ ಜ್ಯೋತಿಷ್ಯ ಕೇಂದ್ರ. Up next, space news. Scientists have found a bizarre object in space. Babu is at the site. Let's talk to him. Yes, I can hear you. It's very cold and dark. What is this huge thing people are talking about, Babu? Yeah, it's a mama bitch. Thank you for watching Babu's News. We'll catch you next time. అన్న ఎవడ్రా సైడ్ నాకు ఇంట్రెస్ట్ పోయింది ఎందుకన్నా ఏమైంది నాకు ఇంట్రెస్ట్ పోయింది సార్ ఏంది ఏమైంది ఎవర్రా రాసిన స్క్రిప్ట్ రే